ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಸೊ ನೋಡಾಕತ್ತೀರಿ ಅನ್ಲಿಮಿಟೆಡ್ ಬಿರಿಯಾನಿ ಕಾಂಬೋ ಫ್ರೈಡೇ ಸ್ಪೆಷಲ್ 249 ರುಪೀಸ್. ಎಸ್, ಇದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡತ್ತೀನಿ. ಬರೀ ನಿಮ್ಗೆ ಡೀಟೇಲಾಗಿ ಹೇಳ್ತೀನಿ ಎಲ್ಲೇ ಮಸ್ತ್ ಮಸ್ತ್ ಬಿರಿಯಾನಿ ಸಿಗ್ತೈತಿ ಮತ್ತು ಕಬಾಬ್ ಸಿಗ್ತೈತಿ ಅಂತ. ನೋಡಿರಿ, ಬಿರಿಯಾನಿ ಮಸ್ತ್ ಅಂದ್ರೆ ಮಸ್ತ್ ಇತ್ತು, ಟೇಸ್ಟ್ ಮಾಡಿದ್ದೆ. ಸೊ ಕಬಾಬ್ ಅಂತಂತೂ ಅದರದ್ದು ಟೇಸ್ಟ್ ಅನಾಹುತಿತ್ತು ನೋಡ್ರಿ. ಇದೆಲ್ಲ ಎಲ್ಲ ಇಂತಂತ ನಿಮ್ಗೆ ಹೇಳಬೇಕಂದ್ರೆ ವೆರಿ ರೀಸ್ನೇಬಲ್ ಪ್ರೈಸ್ ಮತ್ತು ಟೇಸ್ಟು ಅಷ್ಟು ಮಸ್ತ್, ಭಾಳ ಅಂದ್ರೆ ಭಾಳ ಬಜೆಟ್ ಫ್ರೆಂಡ್ಲಿ. ಎಲ್ಲಿ ಅಂತಂದ್ರೆ ಇದು ಬಂದುಬಿಟ್ಟು ಕಬಾಬ್ ಮ್ಯಾಜಿಕ್ ಫ್ಯಾಮ್ಲಿ ರೆಸ್ಟೋರೆಂಟ್, ವೆಜ್ ಆ್ಯಂಡ್ ನಾನ್ ವೆಜ್. ಸೊ ಇಲ್ಲೇ ಏನೇನು ಸಿಗ್ತೈತಿ ನಿಮ್ಗೆ, ಎಷ್ಟೆಷ್ಟು ವೆರೈಟಿ ಆಫರ್ಸ್ ಇರ್ತಾವಂತ ಹೇಳ್ತೀನಿ ನಿಮ್ಗೆ. ಇದು ನೋಡಿರಿ, ಗ್ರೀನ್ ಕಬಾಬ್. ಸೊ ಇಷ್ಟು ಮಸ್ತ್ ಟೇಸ್ಟ್ ಇತ್ತಲ್ಲ ಹೇಳ್ತೀನಿ, ಅಷ್ಟು ಮಸ್ತ್ ಇತ್ತು. ಸೊ ಗ್ರೀನ್ ಕಬಾಬ್ ಸಿಗ್ತೈತಿ ಜಸ್ಟ್ ಫಾರ್ 99 ರುಪೀಸ್. ಇದು ರೆಡ್ ಕಬಾಬ್, ಇದು ಜಸ್ಟ್ 99 ರುಪೀಸ್. ಇಲ್ಲೇ ಪೆಪ್ಪರ್ ಕಬಾಬು ಇರ್ತೈತಿ, ಅದು ಜಸ್ಟ್ 99 ರುಪೀಸ್. ಸೊ ಇಷ್ಟು ಕಡಿಮೆ ಪ್ರೈಸ್ನಾಗ ಸಿಗ್ತೈತಂತ ನೀವು ಯಾವಾಗಾರ ಅಂದ್ಕೊಂಡಿರಿ. ಸೊ ಇದು ನೋಡಿರಿ, ದೊಣ್ಣೆ ಬಿರಿಯಾನಿ, ಇದು ಜಸ್ಟ್ 99 ರುಪೀಸ್. ಸೊ ಎಲ್ಲನೂ 99 ರುಪೀಸ್, ಅಂದರೆ 99 ರುಪೀಸ್ ಆಫರ್ ನಡೆಯೋಬೇಕಾದ್ರೆ 99 ರುಪೀಸೇ ಇರುತ್ತೆ. ಸೊ ಇದು ಹೈದ್ರಾಬಾದಿ ಬಿರಿಯಾನಿ. ಸೊ ಇದೂ ಜಸ್ಟ್ ಫಾರ್ 99 ರುಪೀಸ್. ನಿಮ್ಗೆ ನಂಬಕ್ಕಾಗಕತ್ತಿಲ್ಲಲ್ಲ? ಎಸ್, ಬಟ್ ಇಲ್ಲೇ 99 ರುಪೀಸ್ಗೆ ಎಲ್ಲನೂ ಸಿಗ್ತೈತೆ ನೋಡಿರಿ. ಇದು ಆಂಬೂರ್ ಬಿರಿಯಾನಿ ಅಂತ, ಇದಕ್ಕೂ 99 ರುಪೀಸ್. ಇದು 99 ರುಪೀಸ್ ಆಫರ್ ಇದ್ದಾಗ ಮಾತ್ರ 99 ರುಪೀಸ್, ಅದರ್ವೈಸ್ ಇದು ಪ್ರೈಸ್ ಸ್ವಲ್ಪ ಬೇರೆಯೇ ಇರುತ್ತೆ. ಬಟ್ ಇವ್ರ ಹೋಟೆಲಲ್ಲಿ ಯಾವಾಗಲೂ ಏನಾದರೂ ಒಂದು ಆಫರ್ ಇಟ್ಟಿರ್ತಾರೆ. ಇಲ್ಲೇ 99 ರುಪೀಸ್ಗೆ ಬಿರಿಯಾನಿ, 99 ರುಪೀಸ್ಗೆ ಕಬಾಬ್, ಅಥವಾ 249 ರುಪೀಸ್ಗೆ ಚಿಕನ್ ಥಾಲಿ, ಮತ್ತು 249 ರುಪೀಸ್ಗೆ ಅನ್ಲಿಮಿಟೆಡ್ ಬಿರಿಯಾನಿ ವಿತ್ 3 ಸ್ಟಾರ್ಟರ್ಸ್. ಈ ಥರ ಪ್ರತಿ ವಾರವೂ ಒಂದಲ್ಲ ಒಂದು ಆಫರ್ ಇದ್ದೇ ಇರುತ್ತೆ. ಸೊ ನೀವು ಹೋಟ್ಲಿಗೆ ಒಂದು ಸತಿ ಫೋನ್ ಮಾಡಿನೂ ಹೋಗ್ಬೋದು, ಅಥವಾ ನೀವು ಅಲ್ಲಿ ಹೋಗಿನೂ ತಿಳ್ಕೊಬೋದು. ಇಲ್ಲಿ ನೋಡಿರಿ, ಇದು ಚೈನೀಸ್ ಸ್ಟಾರ್ಟರ್ಸ್. ಇದು ಚೈನೀಸ್ ಚಿಕನ್ ಮಂಚೂರಿಯನ್, ಇದು ಗ್ರೀನ್ ಚಿಕನ್ ಮಂಚೂರಿಯನ್. ಸೊ ಇಲ್ಲಿ ತಂದೂರ್ ಐಟಮು ಸಿಗ್ತೈತಿ, ಮತ್ತು ಫ್ರೈಡ್ ಐಟಮ್ಸು ಸಿಗ್ತೈತಿ, ಶೌರ್ಮಾನೂ ಸಿಗ್ತೈತಿ. ಸೊ ಎಲ್ಲ ಕಂಪ್ಲೀಟ್ ನಾನ್ ವೆಜ್ ವೆಜ್ ರೆಸ್ಟೋರೆಂಟ್. ಬಟ್ ಆಫರ್ ಇದ್ದಿದ್ದಷ್ಟೇ ನಾನು ಇವತ್ತು ಸ್ಪೆಸಿಫಿಕ್ಕಾಗಿ ಅದೇ ಹೇಳಾಕತ್ತೀನಿ. ಸೊ ಇದು ಚಿಕನ್ ಥಾಲಿ ನೋಡಿರಿ, ಇದರಲ್ಲಿ ಒಂದು ಸೂಪ್ ಬರ್ತೈತಿ, 2 ಸ್ಟಾರ್ಟರ್ ಇರ್ತೈತಿ, ಒಂದು ತಂದೂರ್ ರೋಟಿ ಇರ್ತೈತಿ, ಸೂಪ್ ಇರ್ತೈತಿ, ಒಂದು ಜಾಮೂನ್ ಅಥವಾ ಐಸ್ ಕ್ರೀಮ್ ಕೊಡ್ತಾರೆ. ಸೊ ಇದು ನೋಡಿರಿ, ಪ್ರತಿ ಫ್ರೈಡೇ ಇರ್ತೈತಿ. ಸೊ ಅನ್ಲಿಮಿಟೆಡ್ ಊಟ. ಸೊ ಇಲ್ಲೇ 249ಗೆ ಸೂಪ್, 2 ಸ್ಟಾರ್ಟರ್ಸ್, 2 ಚಿಕನ್ ಗ್ರೇವಿ, ಸೊ ಡೆಸರ್ಟ್. ಆಮೇಲೆ ತಂದೂರು ರೊಟ್ಟಿ ಬೇಡ ಅಂದರೂ ನೀವು ಜೋಳದ ರೊಟ್ಟಿ ತೊಗೋಬೋದು, ಚಪಾತಿ ಈ ಥರ, ಅಥವಾ ಅನ್ಲಿಮಿಟೆಡ್ ಬಿರಿಯಾನಿ ತೊಗೋಬೋದು. ಯಾವುದಾದ್ರೂ ಹೈದ್ರಾಬಾದಿಯಾರ ತೊಗೋಬೋದು, ದೊಣ್ಣೆ ಬಿರಿಯಾನಿಯಾರ ತೊಗೋಬೋದು, ಅಂಬೂರ್ ಬಿರಿಯಾನಿಯಾರ ತೊಗೋಬೋದು. ಸೊ ನೋಡಿರಿ, ಚಿಕನ್ ಥಾಲಿಯೊಳಗೆ 2 ಟೈಪ್ ಗ್ರೇವಿ ಮತ್ತು ಸ್ಟಾರ್ಟರ್, ಸೂಪ್, ಅನ್ಲಿಮಿಟೆಡ್ ರೈಸ್ ಇರ್ತೈತಿ ಇಲ್ಲೇ, ಮತ್ತು ರೋಟಿ ನಮ್ಮ ಚಾಯ್ಸ್. ಸೊ ನಾ ಇವತ್ತು ಹೋದಾಗ ನಮ್ಗೆ ಎಲ್ಲನೂ 99 ರುಪೀಸ್ ಆಫರ್ ನಡೆಯಾಗ್ತಿತ್ತು ನಾವು ಹೋಗಿದ್ದ ದಿವಸ. ಸೊ ಇದು ನೋಡಿರಿ, 99 ರುಪೀಸ್. ಇದು ಪೆಪ್ಪರ್ ಕಬಾಬ್ ನಾವು ತೊಗೊಂಡಿರೋದು. ಪೆಪ್ಪರ್ ಕಬಾಬ್ ಮಸ್ತ್ ಅಂದ್ರೆ ಮಸ್ತ್ ಇತ್ತು ಟೇಸ್ಟ್. ಸೊ 199 ರುಪೀಸಿಗೆ 8 ಪೀಸ್ ಅಥವಾ 9 ಪೀಸ್ ಬಂದಿದ್ವು, ಮಸ್ತಿತ್ತು. ಇದು ನೋಡಿರಿ, ಕಬಾಬ್ ಮ್ಯಾಜಿಕ್ ಮೆನ್ಯೂ. ಸೊ ನಮ್ಮ ಹಸ್ಬೆಂಡಿಗೂ ಇಷ್ಟ ಆಯ್ತು. ನಾವು ಫಸ್ಟ್ ಟೈಮ್ ಹೋಗಿದ್ವಿ, ಹೆಂಗಿರ್ತೈತಿ ಏನಿರ್ತೈತೆ ಅಂತ ನೋಡೋಕೆ. ಮಸ್ತ್ ಅಂದ್ರೆ ಮಸ್ತ್ ಇತ್ತು ಟೇಸ್ಟ್. ನಾವು ಇದು ಗ್ರೀನ್ ಕಬಾಬ್ ತೊಗೊಂಡ್ವಿ, ಇದು ಚಲೋ ಇತ್ತು ಟೇಸ್ಟ್. ಸ್ವಲ್ಪ ಡಿಫ್ರೆಂಟ್ ಇತ್ತು, ಅಂದ್ಕೊಂಡಿದ್ದೆ ನಾನು ಸೇಮ್ ಇರ್ತೈತಿ ಇದ್ರಾಗ ಏನು ಡಿಫ್ರೆನ್ಸ್ ಅಂತ. ಬಟ್ ಗ್ರೀನ್ ಕಬಾಬ್ ಸ್ವಲ್ಪ ಟೇಸ್ಟ್ ಚೆನ್ನಾಗಿತ್ತು. ಪಾಲಕ್ ಅಂದ್ರೆ ಪೆಪ್ಪರ್ ಕಬಾಬು ಚಲೋ ಇತ್ತು, ಗ್ರೀನ್ ಕಬಾಬು ಮಸ್ತ್ ಇತ್ತು ನೋಡಿರಿ. ಜ್ಯೂಸಿ ಇತ್ತು ನೋಡಿರಿ, ಮಸ್ತ್ ಜ್ಯೂಸಿ, ಟೇಸ್ಟು ಎಲ್ಲ ಮಸ್ತ್ ಇತ್ತು. ಇಲ್ಲೇ ಸರ್ವಿಸ್ ಕೂಡ ಭಾಳ ಫಾಸ್ಟ್ ಇರ್ತೈತಿ. ನಾವು ನೋಡಿರಿ, ಒಂದು ಚಿಕನ್ ಶೌರ್ಮಾನು ತೊಗೊಂಡ್ವಿ. ಕಬಾಬು ಜಾಸ್ತಿ ತಿಂದು ಮತ್ತು ರೋಟಿ ಗ್ರೇವಿ ತಿನ್ನೋಕ್ಕಾಗಂಗಿಲ್ಲ ಅಂತ ಒಂದು ಶೌರ್ಮಾ ಟ್ರೈ ಮಾಡೋಣ ಅಂತ ತೊಗೊಂಡ್ವಿ. ಅದು ಅಷ್ಟು ಖಾಸ್ ಇರಲಿಲ್ಲ, ಅಷ್ಟು ನಮ್ಗೆ ಇಷ್ಟ ಆಗಲಿಲ್ಲ. ಬಟ್ ಓಕೆ, ಚೆನ್ನಾಗಿತ್ತು, ಓಕೆ ಇತ್ತು.
ನಮ್ಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಇದು 99 ರುಪೀಸ್ ಬಿರಿಯಾನಿ ನೋಡಿರಿ, ಚಿಕನ್ ದಮ್ ಬಿರಿಯಾನಿ. ನೋಡಾಕಿದ್ದು ವೈಟ್ ಏನು ಮಸಾಲೆ ಇಲ್ಲ ಅನ್ಸಾದೈತಿ, ಬಟ್ ಎಲ್ಲ ಕರೆಕ್ಟ್ ಬ್ಯಾಲೆನ್ಸ್ಡ್ ಮಸಾಲೆ ಇದ್ರಾಗ. ಅಷ್ಟು ಹೆವಿನೂ ಏನೂ ಇರಲಿಲ್ಲ, ಮೈಲ್ಡ್ ಇತ್ತು, ಚಲೋ ಇತ್ತು ಟೇಸ್ಟ್. ಸೊ ಪೀಸಸಿಗೆಲ್ಲ ಕರೆಕ್ಟಾಗಿ ಮಸಾಲೆ ಎಲ್ಲ ಇತ್ತು. ಸೊ ಅದು ಹಚ್ಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇತ್ತು. ಆಯಿಲು ಕಡಿಮೆ ಇತ್ತು, ಜಾಸ್ತಿ ಸ್ಪೈಸಿ ಇರಲಿಲ್ಲ, ಮೈಲ್ಡಾಗಿ ಕರೆಕ್ಟಾಗಿ ಇತ್ತು. ಸೊ ನೀವು ಬೇರೆ ಸಪ್ರೇಟ್ ಬಿರಿಯಾನಿ ಹಂಗೆ ವಿತೌಟ್ ಆಫರ್ ತೊಗೋತೀರಿ ಅಂದ್ರೆ ಅದು 135 ರುಪೀಸ್ ಇರ್ತೈತಿ. ಸೊ ಆಫರ್ ಇದ್ದಾಗ 99 ರುಪೀಸ್ ಇರ್ತೈತಿ. ಸೊ ಅದ್ರ ಜೊತೆಗೆ ಒಂದು ಶೇರ್ವಾ ಕೊಡ್ತಾರೆ, ಮತ್ತು ಆನಿಯನ್, ಲೆಮನ್ ಇದೆಲ್ಲ ಇರ್ತೈತಿ. ಸೊ ಟೇಸ್ಟ್ ಅಂತೂ ನಮಗಂತೂ ಇಷ್ಟ ಆಯ್ತು. ಸೊ ನೀವು ಹೋಗ್ರಿ, ಯಾರ್ಯಾರು ಬಿರಿಯಾನಿ ಲವರ್ ಅದೀರಿ ಅಥವಾ ಕಬಾಬ್ ಲವರ್ಸ್ ಅದೀರಿ, ಸೊ ನಿಮ್ಗೆ ಇಷ್ಟ ಆಗ್ತೈತಿ. ಮತ್ತು ಬಜೆಟ್ ಫ್ರೆಂಡ್ಲಿ ಆಫರ್ ಅಂತೂ ನಡ್ತಿರ್ತೈತಿ ಪ್ರತಿ ವಾರ. ಸೊ ಹೋಗಿ ಒಂದು ಸತಿ ಟೇಸ್ಟ್ ಮಾಡಿ ನೋಡಿರಿ. ಇಲ್ಲೇ ದೊನ್ನೆ ಬಿರಿಯಾನಿಯೂ ಸಿಗ್ತೈತಿ, ಅದು 99 ರುಪೀಸ್. ಆಂಬೂರ್ ಬಿರಿಯಾನಿನೂ ಸಿಗ್ತೈತಿ, ಅದು 99 ರುಪೀಸ್. ಸೊ ನಾವು ಇವತ್ತು ಚಿಕನ್ ದಮ್ ಬಿರಿಯಾನಿ ತೊಗೊಂಡಿದ್ವಿ, ದೊನ್ನೆ ಬಿರಿಯಾನಿ ಬೇಡ ಅಂಥೇಳಿ. ಸೊ ನೋಡಿರಿ ನಮ್ಮ ಬಿಲ್ ಎಷ್ಟಾಯ್ತು, 480 ರುಪೀಸ್ ಆಯ್ತು. ಸೊ ನಾವು 2 ಕಬಾಬ್ ತೊಗೊಂಡಿದ್ವಿ, 2 ಚಿಕನ್ ದಮ್ ಬಿರಿಯಾನಿ ತೊಗೊಂಡಿದ್ವಿ, ಮತ್ತು 1 ಚಿಕನ್ ಶೌರ್ಮಾ ತೊಗೊಂಡಿದ್ವಿ. ಸೊ 480 ರುಪೀಸ್ ಆಯ್ತು. ಸೊ ಟೈಮಿಂಗ್ಸ್ ನೋಡಿರಿ, 12:30 to 4 PM, 7 PM to 10 PM. ಸೊ ಇಲ್ಲಿ ಸಪ್ರೇಟ್ ಫ್ಯಾಮ್ಲಿ ಸೆಕ್ಷನು ಐತೆ ಒಳಗಡೆ, ಅದು ಫುಲ್ ರಶ್ ಇತ್ತು. ಸೊ ನಾವು ಇಲ್ಲಿ ಹೊರಗಡೆನೇ ಕುಂತಿದ್ವಿ. ಕ್ಲೀನು ಐತಿ ಹೋಟೆಲ್. ಆಮ್ಯಾಗ ಇಲ್ಲಿ ವೇಟರ್ ಅಂತೂ ಭಾಳ ಚಲೋ ಸರ್ವಿಸ್ ಕೊಡ್ತಾರೆ. ಆಮ್ಯಾಗ ಆಫರ್ ಅವರೇ ಹೇಳಿಬಿಡ್ತಾರೆ ನಮ್ಗೆ, ನಾವು ಕೇಳೋಕ್ಕಿಂತ ಮುಂಚೆನೇ ಹೇಳಿ ನಮ್ಗೆ ನಾವು ಏನು ಚಾಯ್ಸ್ ಮಾಡ್ಕೋಬೇಕು ನಾವು ಮಾಡ್ಕೋಬೋದು. ಸೊ ಈ ಹೋಟೆಲ್ ಬಂದುಬಿಟ್ಟು ಸತ್ತೂರ್ STM ಡೆಂಟಲ್ ಕಾಲೇಜ್ ಐತಲ್ರಿ, ಅದ್ರ ಹಿಂದ್ಗಡೆ ಬರ್ತೈತಿ, ಅಲ್ಲಿರೋದು. ಸೊ ಇವ್ರದ್ದು ಆ್ಯಪು ಐತಿ. ಸೊ ನೀವು ಇಲ್ಲಿ ಗೂಗಲ್ ಪ್ಲೇ ಒಳಗೆ ಹೋಗಿ ಆ್ಯಪು ಡೌನ್ಲೋಡ್ ಮಾಡ್ಕೋಬೋದು. ಫ್ರೀ ಹೋಮ್ ಡೆಲಿವರಿ ಐತಿ. ಸೊ ಫಸ್ಟಿಗೆ ಕ್ಯಾಶ್ ಬ್ಯಾಕ್ ನಿಮ್ಗೆ 500 ರುಪೀಸ್ ಸಿಗ್ತೈತಿ. ಸೊ ಮಸ್ತ್ ಬಿರಿಯಾನಿ ಕಬಾಬ್ ತಿಂದು ಮಸ್ತ್ ಖುಷಿಯಾಗ್ಬಿಟ್ವಿ ನಾವು. ಸೊ ಒಂದು ಸತಿ ನೀವು ಬಂದು ನೋಡಿರಿ ಹೆಂಗೆ ಅನ್ನಿಸ್ತೈತಿ ಅಂಥೇಳಿ. ನಾವೀಗ ವಾಪಸ್ ನಮ್ಮ ಮನೆ ಕಡೆ ಹೊಂಟ್ವಿ. ಸೊ ಇದು ಹುಬ್ಳಿ ಒಳಗೂ ಐತಿ, ದೇಶಪಾಂಡೆ ನಗರ, ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್, ಅಲ್ಲೂ ಒಂದು ಐತಿ ಬ್ರ್ಯಾಂಚ್ ಇವ್ರದ್ದು. ಸೊ ನೀವು ಅಲ್ಲೂ ಹೋಗ್ಬೋದು, ಧಾರವಾಡದವ್ರು ಇದು ಹತ್ತಿರ ಆಗ್ತೈತಿ. ಸೊ ನೀವು ಇಲ್ಲೂ ಬರ್ಬೋದು. ಸೊ ಇಲ್ಲಿಂದ ಸೀದಾ ಹೋಗಿ ರೈಟ್ ಹೊಳ್ಬಿಟ್ರೆ ನಮ್ಗೆ STM ಡೆಂಟಲ್ ಕಾಲೇಜ್ ಬರ್ತೈತಿ. ಸೊ ಅಲ್ಲಿಂದ ರೈಟ್ ಹೋದ್ರೆ ಹುಬ್ಳಿಗೆ ಹೋಗ್ತೀವಿ, ಲೆಫ್ಟ್ ಹೋದ್ರೆ ಧಾರವಾಡಿಗೆ ಹೋಗ್ತೇವೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತಾ, ಪ್ಲೀಸ್ ಲೈಕ್ ಮಾಡಿರಿ, ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಹಿಂಗೆ ವೀಡಿಯೋಸ್ ಮಾಡ್ತಿರ್ತೀನಿ, ಏನಾದರೂ ನಂಗೆ ಗೊತ್ತಾತಂದ್ರೆ ನಿಮ್ಗೆ ಹೇಳ್ತಿರ್ತೀನಿ. ಸೊ ಅಡ್ರೆಸ್ ಒಂದು ಸತಿ ನೋಡಿಬಿಡ್ರಿ ಎಲ್ಲೆಲ್ಲೈತಂತ ಹೇಳಿ.